ಚಕರೆ ಇವತ್ತು ಶಂಕರಾಚಾರ್ಯರ ಜಯಂತಿ. ಅದರ ಪ್ರಯುಕ್ತ ನಾನು ಶಂಕರಾಚಾರ್ಯರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳ್ತೀನಿ. ಆದಿ ಶಂಕರಾಚಾರ್ಯರು ಕೇರಳದ ಕೊಚ್ಚಿನ್ ನಗರದಿಂದ ಸುಮಾರು 5-6 ಕಿಲೋಮೀಟರ್ ದೂರದಲ್ಲಿರುವಂತಹ ಕಾಲಡಿ ಎಂಬಲ್ಲಿ ಸುಮಾರು 788ನೇ ಶತಮಾನದಲ್ಲಿ ಜನಿಸಿದರು. ಇವರು ಬಡ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದರು. ಇವರ ತಂದೆ ಶಿವಗುರು, ತಾಯಿ ಆರ್ಯಾಂಗ. ಇವರು ಅದ್ವೈತ ತತ್ವವನ್ನು ಪ್ರತಿಪಾದಿಸಿದರು. ಇವರ ಗುರು ಶ್ರೀ ಗುರು ಭಗವತ್ಪಾದರು. ಇವರು ದ್ವಾರಕೆ, ಜಗನ್ನಾಥಪುರಿ, ಬದರೀನಾಥ ಹಾಗೂ ಶೃಂಗೇರಿಗಳಲ್ಲಿ 4 ಶಂಕರಾಚಾರ್ಯರ ಪೀಠಗಳನ್ನು ಸ್ಥಾಪಿಸಿದರು. ವೇದಗಳು, ಪುರಾಣ ಹಾಗೂ ಭಗವದ್ಗೀತೆಯನ್ನು ಕುರಿತು ಟಿಪ್ಪಣಿಗಳನ್ನು ಬರೆದರು. ಬ್ರಹ್ಮಸೂತ್ರ, ಬ್ರಹ್ಮಭಾಷ್ಯ ಹಾಗೂ ಉಪದೇಶಗಳನ್ನು ಕುರಿತು ಗ್ರಂಥಗಳನ್ನು ರಚಿಸಿದರು. ಕೃಷ್ಣ ಹಾಗೂ ಶಿವನ ಕುರಿತು ಅನೇಕ ಸ್ತೋತ್ರಗಳನ್ನು ಇಲ್ಲ ಕವನಗಳನ್ನು ಬರೆದರು. ಇದರಲ್ಲಿ ಭಜಗೋವಿಂದಂ ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ, ಇದಂತೂ ತುಂಬನೇ ಪ್ರಸಿದ್ಧವಾಗಿರುವಂಥ ಒಂದು ಗೀತೆ. ಧನ್ಯವಾದಗಳು ಫ್ರೆಂಡ್ಸ್. ಹ್ಯಾಪಿ ಶಂಕರ ಜಯಂತಿ.